ನೇಕಾರರ ಮಕ್ಕಳ ವಿದ್ಯಾನಿಧಿ ಯೋಜನೆಗೆ 46,000 ನೇಕಾರ ಕುಟುಂಬಗಳ ವಿದ್ಯಾರ್ಥಿಗಳಿಗೆ ಗುರುತಿಸಲಾಗಿದೆ ಶೀಘ್ರವಾಗಿ ವಿದ್ಯಾನಿಧಿಯನ್ನ ಬಿಡುಗಡೆ ಮಾಡಲಾಗುವುದು ಅಂತ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ತಿಳಿಸಿದರು ಸಿಎಂ ಬಸವರಾಜ ಬೊಮ್ಮಾಯಿ ಇಂದು ನೇಕಾರ ಸಮ್ಮಾನ್ ಯೋಜನೆಯಡಿ ಕೈಮಗ್ಗ ನೇಕಾರರಿಗೆ ಡಿಬಿಟಿ ಮೂಲಕ ಸಹಾಯಧನ ವರ್ಗಾವಣೆಗೆ ಚಾಲನೆ ನೀಡಿದರು ಕೈಮಗ್ಗ ನೇಕಾರರ ಕಾಳಜಿ ವಹಿಸಲು ನೇಕಾರ ಸಮ್ಮಾನ್ ಯೋಜನೆಯಡಿ 2000 ರೂಪಾಯಿಗಳ ಆರ್ಥಿಕ ನೆರವನ್ನ 5000 ರೂಪಾಯಿಗಳಿಗೆ ಹೆಚ್ಚಿಸಲಾಗಿದೆ ಅವರ 10 ಹಲವಾರು ಬೇಡಿಕೆಗಳನ್ನ ಈಡೇರಿಕೆಗೆ ಸಂಬಂಧಿಸಿದಂತೆ ನಾಳೆ ವಿದ್ಯುಕ್ತ ಅಧಿಕಾರಿಗಳು ಮತ್ತು ಸಚಿವರೊಂದಿಗೆ ಸಭೆಯನ್ನ ನಡೆಸಲಾಗುತ್ತೆ ಕೈಮಗ್ಗ ನೇಕಾರರಿಗೆ ಸಾಲ ಹಾಗೂ ಬಡ್ಡಿ ಮನ್ನಾ ಯೋಜನೆಗಳನ್ನ ಜಾರಿಯಲ್ಲಿವೆ ನೇಕಾರರನ್ನ ಆರ್ಥಿಕ ಸಂಕಷ್ಟದಿಂದ ಪಾರು ಮಾಡಲು ಕಾಯಕ ಯೋಜನೆಯಡಿ ಪ್ರತಿ ಕುಶಲಕರ್ಮಿಗೆ 50,000 ವರೆಗೆ ಧನ ಸಹಾಯ ನೀಡಲಾಗ್ತಾ ಇದೆ ಎಂದರು ಇನ್ನು ಕೈಮಗ್ಗ ನೇಕಾರರ ಕಾಳಜಿ ವಹಿಸಲು ನೇಕಾರ ಸಮ್ಮಾನ್ ಯೋಜನೆಯಡಿ 2000 ರೂಪಾಯಿಗಳ ಆರ್ಥಿಕ ನೆರವನ್ನ 5000 ರೂಪಾಯಿಗಳಿಗೆ ಹೆಚ್ಚಿಸಲಾಗಿದೆ ನೇಕಾರರಿಗೆ ಬಿಜೆಪಿ ಸರ್ಕಾರ ಭರಪೂರ ನೆರವನ್ನ ನೀಡಿದೆ ರೈತರು ನೇಕಾರರ ಮಕ್ಕಳಿಗೆ ವಿದ್ಯಾನಿಧಿ ಯೋಜನೆ ನೇಕಾರರಿಗೆ 5000 ರೂಪಾಯಿ ಬಿಡುಗಡೆ ಮಾಡಿದ್ದೀನಿ ಪಾಂಡವಪುರದಲ್ಲಿ ಸಿಎಂ ಬಸವರಾಜ ಬೊಮ್ಮಾಯಿ ಅವರು ಘೋಷಣೆ ಮಾಡಿದ್ದಾರೆ ಯುವ ಸಂಘಕ್ಕೆ 5000 ರೂಪಾಯಿ ಪ್ರೋತ್ಸಾಹಧನದ ಘೋಷಣೆಯಾಗಿದೆ ಸ್ತ್ರೀ ಸಾಮರ್ಥ್ಯ ಯೋಜನೆಯಲ್ಲಿ ಪ್ರತಿ ಸಂಘಕ್ಕೆ 5000 ದುಡಿಯುವ ವರ್ಗಕ್ಕೆ ನಮ್ಮ ಬೆಂಬಲ ಇರುತ್ತೆ ಬಿಜೆಪಿ ಸಮಾವೇಶದಲ್ಲಿ ಸಿಎಂ ಬಸವರಾಜ ಬೊಮ್ಮಾಯಿ ಅವರು ಈ ಹೇಳಿಕೆ ನೀಡಿದ್ದಾರೆ ನೇಕಾರ ಮಕ್ಕಳಿಗೆ ಇವತ್ತು ವಿದ್ಯಾನಿಧಿಯನ್ನ ಮಾಡಿದೆ ಈಗ ಬರೋಕ್ಕಿಂತ ಮುಂಚೆ ನಾನು ನೇಕಾರರಿಗೆ 5000 ರೂಪಾಯಿ ನೇಕಾರ ಸನ್ಮಾನ ಯೋಜನೆಗೆ ಡಿಬಿಟಿ ಮುಖಾಂತರ ಚಾಲನೆಯನ್ನ ಕೊಟ್ಟು ಸುಮಾರು 45,000 ನೇಕಾರರಿಗೆ 5,000 ರೂಪಾಯಿನ ಇವತ್ತು ಅವರ ಬ್ಯಾಂಕ್ ಅಕೌಂಟ್ ಗೆ ಹಾಕಿ ನಾನು ಇಲ್ಲಿ ಬಂದಿದ್ದೇನೆ ಬಂಧುಗಳೇ ನಾವು ಶಕ್ತಿಯನ್ನ ತುಂಬಬೇಕು ಅದಕ್ಕಾಗಿ ಗ್ರಾಮೀಣ ಪ್ರದೇಶದ ಬಡಗಿರ ಇರಬಹುದು ಕುಂಬಾರ ಇರಬಹುದು ಕಮ್ಮಾರ ಇರಬಹುದು ಬೇರೆ ಬೇರೆ ಕಸಬದಾರ ಇರಬಹುದು ಅವರೆಲ್ಲರಿಗೂ ಕೂಡ ಕಾಯಕ ಯೋಜನೆಯನ್ನ ಮಾಡಿ ಜನವರಿ ತಿಂಗಳಿಂದ ಅವರೆಲ್ಲರಿಗೂ ಕೂಡ 50,000 ರೂಪಾಯಿ ಹಣ ಕೊಟ್ಟು ಅವರನ್ನ उत्तम रीतियल कायकवानदाय हूँ अद्वत विशेषवद योजन युवक स्वामी विवेकानंद युवा शक्ति योजन प्रति ग्राम युवा संघ के 5 लक्ष रूपये को कड़ी उत्पादन मारुकट जोड़ने 5 लक्ष युवक राज्य स्वयं उद्योग को मंड्य जिले मे पांडवपुर तालूक प्रति ग्राम नाते युवक शक्तियों तुम बे अदे रीति स्त्री सामर्थ्य योजना हेणु मकल के उद्योग को स्वालंबनिया स्वाभिमान बदकन प्रति ग्राम संघ के 5 लक्ष रूपाय को स्वयं उद्योग 5 लक्ष ಹೆಣ್ಣು ಮಕ್ಕಳಿಗೆ ಉದ್ಯೋಗವನ್ನ ಕೊಡುವಂತ ಕೆಲಸವನ್ನ ಇವತ್ತು ನಾವು ಮಾಡ್ತಾ ಇದ್ದೇವೆ ದುಡಿಯುವ ವರ್ಗಕ್ಕೆ ನಮ್ಮ ಬೆಂಬಲ ರೈತರಿಗೆ ಕೂಲಿಕಾರರಿಗೆ ದುಡಿಯುವ ವರ್ಗಕ್ಕೆ ನಮ್ಮ ಬೆಂಬಲ 3-4 ವರ್ಷದಿಂದ ಬಂದ್ಬಿದ್ದಿತ್ತು ರೈತ ಸಂಘದವರು ಚಲವೆ ಮಾಡ್ತಾ ಇದ್ದರು ಆದ್ರೆ ಯಾರು ಕೂಡ ಸ್ಪಂದನೆಯನ್ನ ಮಾಡಲಿಲ್ಲ ಅವರಿಗೆ ನಾನು ಮುಖ್ಯಮಂತ್ರಿಯಾಗಿ ಬಂದ ತಕ್ಷಣನೇ ಅದನ್ನ ಕೈಗೆತ್ತಿಕೊಂಡು ಅವರನ್ನೆಲ್ಲ ಕರೆದು ಮಾತನಾಡಿ सरकारी स्वाम्यदल्ले नडेसबेकु ओत्तायक्के ओप्पि इवत्तु सरकारी स्वाम्यदल्ले अर्गिसुवुदन्न प्रारंभ माडि रैतरिगे संपूर्णवादंत बिल् कोडुवंत सुमारु 17 कोटि रूपायष्टु ईगागले बिल् कोट्टिद्देवे इवत्तु नाळे 4 कोटि ओट्टु 21 कोटिय बिल्लन्न मोदलने कंतन्न इवत्तु रैतरिगे नावु मंड्य शुगर फ्याक्टरियिंद बिडुगडे माड्ता इद्देवे अष्टे अल्ल ಬರುವಂತ ವರ್ಷದಲ್ಲಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಮತ್ತೆ ಅಧಿಕಾರಕ್ಕೆ ಬಂದು ಮಂಡ್ಯ ಜಿಲ್ಲೆಗೆ ಒಂದು ಒಳ್ಳೆಯ ಕೆಲಸ ಏನಪ್ಪಾ ಅಂತಂದ್ರೆ ಅದಕ್ಕೆ ಇಥನಾಲ್ ಪ್ಲಾಂಟ್ ಅನ್ನು ಹಾಕಿಸಿ ಅದರ ಮುಖಾಂತರ ಅದನ್ನ ಲಾಭದಾಯಕವಾಗಿ ಮಾಡಿ ಶಾಶ್ವತವಾಗಿ ಮಂಡ್ಯ ಜಿಲ್ಲೆಯ ರೈತರ ಕಬ್ಬನ್ನು ಅರ್ಗಿಸುವಂತ ಮಾಡುವಂತ ಶಾಶ್ವತವಾದ ಕೆಲಸವನ್ನ ನಮ್ಮ ಸರ್ಕಾರ ಮಾಡುತ್ತದೆ ಅಂತ
ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.